ಬೆಳಗ್ಗೆ 10 ಗಂಟೆಯ ಸಮಯ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ಮುಂಭಾಗ ಕಳ್ಳ ಹೆಜ್ಜೆಗಳನ್ನಿಡುತ್ತಾ ರಾಗಿಣಿ ನಿಧಾನವಾಗಿ ಪಾವಟಿಗೆಗಳನ್ನಿಳಿದು ಬರುತ್ತಿದ್ದಳು. ಜರತಾರಿ ರೇಷ್ಮೆ ಸೀರೆ ಉಟ್ಟಿದ್ದಳು. ಕೈಯಲ್ಲಿ ಚರ್ಮದ ವ್ಯಾನಿಟಿ ಬ್ಯಾಗ್ ಒಂದನ್ನು ಹಿಡಿದು ಮಧುವಣಗಿತ್ತಿಯ ರೀತಿಯಲ್ಲಿ ಬಳುಕುತ್ತಾ ವಯ್ಯಾರದಿಂದ ಪಾವಟಿಗೆಯನ್ನು ಇಳಿಯುತ್ತಿದ್ದರೆ ನೋಡುವವರ ಕಣ್ಣಿಗೆ ರಂಭೆ, ಊರ್ವಶಿ, ಮೇನಕೆ, ಶಿಲೋತ್ತಮೆಯರು ನೆನಪಾಗಬೇಕು. ತನ್ನ ಸೌಂದರ್ಯವನ್ನು ಕಂಡು ಕಣ್ಣಲ್ಲೇ ಮಂಡಿಗೆ ತಿನ್ನುವವರನ್ನು ಕಂಡಾಗ ಅವಳು ನಗೆಯ ಬುಗ್ಗೆಯಾಗುವಳು. ಹತ್ತಾರು ಕಾರು ಒಂದರ ಹಿಂದೆ ಒಂದರಂತೆ ಬಂದು ನಿಲ್ಲುವವು. ಕಾರಿನೊಳಗಿಂದ ಗಣ್ಯ ವ್ಯಕ್ತಿಗಳು ಒಬ್ಬೊಬ್ಬರಾಗಿ ಇಳಿಯುವಾಗ ಅಂಗರಕ್ಷಕ ಪಡೆಯವರು ಅವರ ಬೆಂಗಾವಲಿಗೆ ನಿಂತು ಅವರನ್ನು ಹಿಂಬಾಲಿಸುತ್ತಿದ್ದರು. ಆ ಗಣ್ಯರು ರಾಗಿಣಿಯ ಬೆಡಗು ಬಿನ್ನಾಣಕ್ಕೆ ಸೋತವರೆ. ಅವರಲ್ಲೊಬ್ಬ ಅವಳನ್ನು ಆಲಂಗಿಸುವ ತವಕ. ಅವಳೋ ಅವನು ಹತ್ತಿರವಾಗುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಅದೃಶ್ಯವಾದಳು. ಜನಜಂಗುಳಿ ಹೆಚ್ಚಿತ್ತು. ಈಗ ರವೀಂದ್ರ ಕಲಾಕ್ಷೇತ್ರದ ಪಾವಟಿಗೆಯ ಮೇಲೆ ಅಕ್ಷರಶಃ ಜನಸಾಗರ. ಒಳಗಡೆ ಕತ್ತಲೆಯನ್ನು ಸೀಳಿ ರಂಗಸ್ಥಳದ ಮೇಲೆ ಬೆಡಗಿನ ಬೆಳಕು ಹರಿಯಿತು. ರಂಗಸ್ಥಳದ ಮೇಲೆ ಮೇಳದ ಗುಂಪು ಪ್ರತ್ಯಕ್ಷವಾಯಿತು. ಏಕತಾರಿ ಹಿಡಿದು ಖಂಜೀರ ಬಾರಿಸುತ್ತಾ ತಾಳ ಹಾಕುತ್ತಾ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾ ರಾಗವಾಗಿ ಹಾಡುತ್ತಾ ರಂಗಸ್ಥಳದ ಮಧ್ಯಭಾಗಕ್ಕೆ ಬಂದು ನಿಲ್ಲುವರು. ಕಲಾವಿದರು ಜನರನ್ನು ರಂಜಿಸುತ್ತಿದ್ದರು. ರಂಗದ ಮೇಲೆ ಕತ್ತಲು ಕವಿದು ಮತ್ತೆ ಬೆಳಕು ನಿಧಾನವಾಗಿ ಹೊನಲಾಗಿ ಸೀತೆಯ ಪಾತ್ರಧಾರಿ ರಾಗಿಣಿ ಕಾಣಿಸಿಕೊಂಡಳು. ಬೆಳಕನ್ನು ಅವಳನ್ನೇ ಕೇಂದ್ರೀಕರಿಸಿ ಹರಿಯುವುದು. ರಾಗಿಣಿ ನಾರುಮುಡಿ ತೊಟ್ಟು ತಲೆಗೂದಲನ್ನು ಗಂಟು ಹಾಕಿ ತುರುವಿನ ಸುತ್ತ ಮಲ್ಲಿಗೆಯ ದಂಡೆ ಸುತ್ತಿದ್ದಳು. ವಾಲ್ಮೀಕಿ ಮಹಾರ್ಷಿಯ ಆಶ್ರಮದ ಮುಂಭಾಗದಲ್ಲಿ ನಿಂತು, ಅಯ್ಯೋ ದೇವರೇ, ಮಕ್ಕಳು ನನ್ನನ್ನು ತೊರೆದು ಎಲ್ಲಿಗೆ ಹೋಗಿದ್ದಾರೆ? ಹಕ್ಕಿಗಳು ಚಿಲಿಪಿಲಿಗುಟ್ಟುತ್ತಾ ಗೂಡಿಗೆ ಮರಳುವ ಹೊತ್ತು ಇಷ್ಟೊತ್ತಾದರೂ ಕಾಣುತ್ತಿಲ್ಲವಲ್ಲ ಕಂದ ಮಗಳು ಎಂದು ಪ್ರಲಾಪಿಸುತ್ತಾ ಅತ್ತಿಂದತ್ತ ತಿರುಗುವಳು. ಮತ್ತೊಂದು ಬದಿಯಲ್ಲಿ ಲವಕುಶರಿರುವ ಕಡೆಗೆ ಬೆಳಕು ಹರಿಯುವುದು. ಆಗ ಕತ್ತಲಾವರಿಸಿದೆ, ಬೇಗ ಬೇಗನೆ ಆಶ್ರಮಕ್ಕೆ ಹೋಗೋಣವೇ ಸಹೋದರ, ಅಲ್ಲಿ ಮಾತೆ ನಮಗಾಗಿ ಕಾಯುತ್ತಿರಬಹುದು, ಅವರನ್ನು ನೋಯಿಸುವುದು ಸಲ್ಲ ಎಂದು ಲವ ಹೇಳಿದ. ಹೌದೌದು ಸಹೋದರ, ನಡೆಬೇಗ ಹೋಗೋಣ ಎಂದ ಕುಶ. ಆಗ ರಂಗದ ಮೇಲೆಲ್ಲ ಬೆಳಕು ಚೆಲ್ಲುವುದು. ಲವಕುಶರನ್ನ ನೋಡಿದ ಸೀತೆ, ಅಯ್ಯೋ ಮಕ್ಕಳೇ, ಈ ಆಶ್ರಮದಲ್ಲಿ ನೀವಿಲ್ಲದ್ದನ್ನು ನೋಡಿ ಕಂಗಾಲಾಗಿದ್ದೆ, ಅದೆಲ್ಲಿಗೆ ಹೋಗಿದ್ದೀರಿ ಎಂದು ಪ್ರಲಾಪ ಮಾಡುತ್ತಾ ಅವರನ್ನು ತಬ್ಬಿಕೊಂಡಳು. ನಮ್ಮನ್ನೇನು ಚಿಕ್ಕ ಮಕ್ಕಳೆಂದು ಭಾವಿಸಿದಿರಾ ಮಾತೆ? ವಾಯುವಿಹಾರಕ್ಕೆಂದು ಹೋಗಿದ್ದೇವಷ್ಟೆ, ಸ್ವಲ್ಪ ತಡವಾಗಿದೆ. ಅಷ್ಟಕ್ಕೆ ಗಾಬರಿಯಾಗುವುದೇ ಮಾತೆ ಎಂದು ಮಕ್ಕಳು ಹೇಳಿದಾಗ, ಕರುಳಿನ ಕೂಗು ನಿಮಗೆಲ್ಲಿ ಕೇಳಿಸಿತು ಮಕ್ಕಳೇ? ಬನ್ನಿ ಒಳ ಹೋಗೋಣ ಎಂದು ಮತ್ತೆ ಇಬ್ಬರನ್ನು ತಬ್ಬಿಕೊಂಡಾಗ ರಂಗದ ಮೇಲೆ ಕತ್ತಲಾವರಿಸುವುದು. ಗಣ್ಯ ವ್ಯಕ್ತಿಗಳು ರಾಗಿಣಿಯನ್ನು ಕಾಣಲು ಗ್ರೀನ್ ರೂಮಿಗೆ ಬಂದರು. ಅವಳ ಅಭಿನಯ ಸೌಂದರ್ಯಕ್ಕೆ ಮರುಳಾಗಿ ಮತ್ತೊಮ್ಮೆ ಅವಳನ್ನು ಕಣ್ತುಂಬಿಕೊಳ್ಳಲು, ಮೆಚ್ಚುಗೆ ಸೂಚಿಸಲು ಅಲ್ಲಿಗೆ ಬಂದರೆ ಅವಳನ್ನು ಕಾಣದೆ ನಿರಾಶೆಯಾದರು. ರಾಗಿಣಿ ರವೀಂದ್ರ ಕಲಾಕ್ಷೇತ್ರದ ಸನಿಹದಲ್ಲೇ ಇರುವ ಸಿದ್ದಯ್ಯ ರಸ್ತೆಯ ಪಕ್ಕ ಸಂಪಂಗಿರಾಮನಗರದ ಮುಖ್ಯ ರಸ್ತೆಯ ಮೇಲೆ ಮನೆಯ ಎರಡನೇ ಮಹಡಿಯಲ್ಲಿದ್ದ ಕೊಠಡಿ ಹತ್ತಿರ ಬಂದು ಅದರ ಬೀಗ ತೆಗೆದು ಬಾಗಿಲನ್ನು ತಳ್ಳಿದಳು. ತಳ್ಳಿದ ಶಬ್ದಕ್ಕೆ ಮಂಚದ ಮೇಲಿದ್ದ ಶಿವಸ್ವಾಮಿ ಎದ್ದ. ಸಹಾಯಕ್ಕೆ ಕೋಲನ್ನು ಹಿಡಿದುಕೊಂಡು, ಇಷ್ಟೊತ್ತು ಯಾರ ಜೊತೆಗಿದ್ದೆ ಹೇಳೆ? ಮನೆಯೊಳಗೆ ಗಂಡ ಅನ್ನೋ ಪ್ರಾಣಿ ಇದ್ದಾನೆ ಅನ್ನೋ ಪ್ರಜ್ಞೆ ಇದೆಯೇ ನಿನಗೆ? ಸ್ವಲ್ಪನೂ ಭಯ ಇಲ್ಲ, ಭಕ್ತಿ ಇಲ್ಲ ಎಂದು ತೊದಲುತ್ತಾ ತಟ್ಟಾಡುತ್ತಾ ಮೈ ಮೇಲೆ ನಿಯಂತ್ರಣವಿಲ್ಲದೆ ಒಂದೇ ಸಮನೆ ಕೂಗಾಡಿದ. ರಾಗಿಣಿ ಬ್ಯಾಗನ್ನು ಮೇಜಿನ ಮೇಲಿಟ್ಟು ಅದರೊಳಗಿದ್ದ ಕ್ಯಾಡ್ಬರಿ ಚಾಕೊಲೇಟನ್ನು ತೆಗೆದು ಅವನ ಕೈಗಿತ್ತಳು. ಓ, ಚಾಕೊಲೇಟ್ ತಂದಿದ್ಯಾ? ನೀನೆಷ್ಟೊಳ್ಳೆಯವಳು ಗೊತ್ತಾ,
ಸಿಕ್ತದ ಇಲ್ಲಿ ಎಂದು ಚಾಕೊಲೇಟನ್ನು ತೆಗೆದುಕೊಂಡ. ಅದರ ಕವರನ್ನು ಬಿಚ್ಚಿ ಕಚ್ಚಿ ತಿನ್ನಲು ಮುಂದಾದ. ಅಲ್ಲಿಂದ ರಾಗಿಣಿ ಅಡಿಗೆ ಮನೆಯೊಳಗೆ ಬಂದಳು. ತಟ್ಟೆಯೊಳಗೆ ಅನ್ನ ಸಾರು ಕಲಿಸಿ ತಂದು ಅವನ ಮುಂದಿಟ್ಟಳು. ಗಬಗಬನೆ ತಿಂದ. ಸಾಕೋಂದ. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಸುತ್ತಾಡಿದಳು. ಅವನ ತೋಳುಗಳನ್ನು ಹೆಗಲ ಮೇಲಿರಿಸಿಕೊಂಡು ಕೋಣೆಯೊಳಗೆ ಸುತ್ತಾಡಿದಳು. ಅವನು ಪಾರ್ಶ್ವವಾಯುವಿಂದ ಬಳಲುತ್ತಿದ್ದ. ಕೈಕಾಲುಗಳು ಸ್ವಾಧೀನ ತಪ್ಪಿದ್ದವು. ಒಂದೊಂದು ಸಾರಿ ಕುಳಿತ ಕಡೆಯಲ್ಲೇ ಮಲಮೂತ್ರ ಮಾಡಿಕೊಳ್ಳುತ್ತಿದ್ದ. ಅದನ್ನೆಲ್ಲ ಸಹಿಸಿಕೊಂಡು ಮೌನಿಯಾಗಿರುತ್ತಿದ್ದಳು. ಸೋದರತ್ತೆಯ ಮಗ, ಬಲವಂತದ ಮದುವೆ, ವಿಧಿ ಇರಲಿಲ್ಲ. ದಿನವೂ ಅವನೊಂದಿಗೆ ಸೆಣಸಾಟ, ಬಿರುನುಡಿ, ಕೊಂಕುನುಡಿ, ಸಹನೆ ಮೀರಿದ ವರ್ತನೆ. ಈಗ ಲಕ್ವ ಹೊಡೆದಿದೆ, ಆದರೂ ಮನಸ್ಥಿತಿ ಸುಧಾರಿಸಿಲ್ಲ. ಇವನೊಂದಿಗಿನ ಜೀವಯಾನ ದುಸ್ತರ. ಪಲುಕು ಗುಟ್ಟದ ಸುರತ. ಮಧ್ಯಾಹ್ನ 2:00 ಸಮಯ ರಾಗಿಣಿ ಟೌನ್ಹಾಲ್ ಪಾವಟಿಗೆ ಮೇಲಿಂದ ಇಳಿದು ಬರುತ್ತಿದ್ದಳು. ಸಾಧಾರಣ ಸೀರೆ, ಕುಪ್ಪಸ ತೊಟ್ಟಿದ್ದಳು. ಮುಖ ಮಾತ್ರ ಬಿಸಿಲಿಗೆ ಬಾಡಿದ ಕೆಂದಾವರಿಯಂತೆ ಬಿಳಿಚಿಕೊಂಡು ದಿಕ್ಕೆಟ್ಟ ಅಶಾಂತಿಯ ಗೆರೆಗಳು ಮುಖದ ಮೇಲೆ ಢಾಳಾಗಿ ಎದ್ದು ಕಾಣುವವು. ಪಕ್ಕದಲ್ಲೇ ಇದ್ದ ಟೀ ಸ್ಟಾಲ್ನತ್ತ ಮುಖ ಮಾಡಿದಳು. ಅಗೋ ರಾಗಿಣಿ ಎಂದು ಅವಳ ನಿರೀಕ್ಷೆಯಲ್ಲೇ ಇದ್ದ 7-8 ಯುವಕರ ಗುಂಪು ಸಂಭ್ರಮಿಸಿ ಅವಳನ್ನು ಎದುರುಗೊಂಡರು. ಅಕ ಟೀ ಎಂದು ಯುವಕನೊಬ್ಬ ಚಹಾ ಕಪ್ಪಿನ ಜೊತೆಗೆ ಬನ್ ತಂದುಕೊಟ್ಟ. ಬನ್ ಮೆಲ್ಲುತ್ತಾ ಟೀ ಹೀರುತ್ತಾ ಎಲ್ಲರನ್ನೂ ಪ್ರಜ್ಞಾಪೂರ್ವಕವಾಗಿ ನೋಡಿದಳು. ಎಲ್ಲರ ಮುಖದಲ್ಲೂ ಆತಂಕದ ಛಾಯೆ ಎದ್ದು ಕಾಣುತ್ತಿತ್ತು. ಬಹುಶಃ ರಾಗಿಣಿ ಬರುವುದಿಲ್ಲವೆಂದು ಅವರೆಲ್ಲ ಭಾವಿಸಿದ್ದರೇನೋ. ಈಗವಳು ಬಂದದ್ದು ಎಲ್ಲರಿಗೂ ಖುಷಿ ತಂದಿತ್ತು. ಅಕ್ಕ, ಹೋಗೋಣವೇ ರಿಹರ್ಸಲ್ ಶೆಡ್ಡಿಗೆ ಎಂದು ಕರೆದರು. ರಾಗಿಣಿ ಕಲಾಕ್ಷೇತ್ರದ ಕಡೆಗೆ ಹೋಗುವ ಗೇಟಿನ ಕಡೆಗೆ ನೋಡಿದಳು. ದಿನಾಲೂ ಅಲ್ಲೇ ಇರುತ್ತಿದ್ದ ಮುದುಕಿ ಇಂದು ಕಾಣಲಿಲ್ಲ. ಟೌನ್ಹಾಲ್ ಕಡೆ ನೋಡಿದಾಗ ಪಾವಟಿಗೆಯ ದೊಡ್ಡದಾದ ಕುಂಡದ ಮರೆಯಲ್ಲಿ ಪೊಲೀಸರಿಗೆ ಕಣ್ಣು ತಪ್ಪಿಸಿ ಮುದುಕಿ ಪಾವಟಿಗೆಗೆ ತಲೆ ಆನಿಸಿ ಮಲಗಿದ್ದಳು. ಸರಸರನೆ ಆ ಮುದುಕಿ ಹತ್ತಿರ ಬಂದಳು. ಬ್ಯಾಗಿನಲ್ಲಿದ್ದ ಬನ್ನನ್ನು ಅವಳ ಅಲ್ಯೂಮಿನಿಯಂ ತಟ್ಟೆಯೊಳಗೆ ಇಟ್ಟಳು. ಆ ಶಬ್ದಕ್ಕೆ ಕಣ್ಣು ಬಿಟ್ಟ ಮುದುಕಿ ತನ್ನ ನಿಸ್ತೇಜ ಕಣ್ಣುಗಳಿಂದೊಮ್ಮೆ ರಾಗಿಣಿಯನ್ನು ದಿಟ್ಟಿಸಿ ನೋಡಿದಳು. ಅಲ್ಲಿಂದ ಎಲ್ಲರೂ ರಿಹರ್ಸಲ್ ಶೆಡ್ಡಿಗೆ ಬಂದರು. ಬೆಳಕಿನ ಕೂಸು ಸಾಮಾಜಿಕ ನಾಟಕದ ಬಗ್ಗೆ ನಿರ್ದೇಶಕ ವೆಂಕಟರಾಜು ನಾಟಕದ ಹಿನ್ನೆಲೆ, ನಟನೆ, ಪರಿಣಾಮವನ್ನು ವಿವರಿಸಿದ. ಪಾತ್ರಗಳ ಹಂಚಿಕೆಯ ನಂತರ ಅವರವರ ಪಾತ್ರದ ಡೈಲಾಗ್ ಓದುವುದು, ಮತ್ತೆ ಮತ್ತೆ ಓದುವುದು ಮುಂದುವರೆದಿತ್ತು. ಸಂಜೆ 6:00 ಸಮಯ. ರಾಗಿಣಿ ಸಂಸಾ ಬಯಲು ರಂಗಮಂದಿರದ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದಳು. ಕುರುಕ್ಷೇತ್ರ ನಾಟಕ ಶುರುವಾಗಲು ಇನ್ನೂ ಸಮಯವಿತ್ತು. ಮೂಲೆಯಲ್ಲಿ ಬಂದು ಕುಳಿತು ರಂಗಸಜ್ಜಿಕೆ ರೆಡಿ ಮಾಡುವವರ ಕಡೆಗೆ ಗಮನ ಹರಿಸಿದಳು. ಅಷ್ಟರಲ್ಲಿ ವೆಂಕಟರಾಜು ಬಂದು ಅವಳ ಪಕ್ಕದಲ್ಲಿ ಕುಳಿತ. ಅವನನ್ನು ನೋಡಿ ಸಿಡಿಮಿಡಿಗೊಂಡಳು. ಇಂದು ಏಕಿಷ್ಟು ಕೆಂಡಕಾರುವೆ? ನಿನ್ನ ಮುಖ ನೋಡಿದರೆ ಬಿರು ಬಿಸಿಲಿಗೆ ಕಾದ ಟಾರು ರಸ್ತೆಯಂತೆ ಬುರುಬುರು ಉರಿಯುತ್ತಿದೆಯಲ್ಲ ಎಂದು ನಾಟಕೀಯವಾಗಿ ಹೇಳಿದ. ಸುಮ್ಮನಿದ್ದಳು. ನನ್ನ ಮಾತಿನಿಂದ ಬೇಸರವಾಯಿತೆ ಎಂದು ಮತ್ತೆ ಕೆಣಕಿದ. ಮೌನವೇತಕ್ಕೆ, ಬಾಯಿಂದ ಮುತ್ತುಗಳು ಉದುರಿಲಿ ಎಂದು ತಮಾಷೆ ಮಾಡಿದ. ಅದಕ್ಕೂ ಅವಳು ಜಗ್ಗಲಿಲ್ಲ, ಮೌನ ಮುರಿಯಲಿಲ್ಲ. ಈಗ ವೆಂಕಟರಾಜು ತನ್ನ ವರಸೆಯನ್ನು ಬದಲಾಯಿಸಿದ. ವಾಸ್ತವ ಜಗತ್ತಿಗೆ ಬಂದು ಗಂಭೀರನಾದ. ರಾಗಿಣಿ, ನಿನಗೆ ಗೊತ್ತಾ ನಿನ್ನ ಮೇಲೆ ನಾನೆಷ್ಟು ಆಸೆ ಇಟ್ಕೊಂಡಿದ್ದೀನಿ ಅಂತ? ನನ್ನ ಆಸೆಯನ್ನು ನಿನಗೆ ಹೇಗೆ ಮನದಟ್ಟು ಮಾಡಿ ತೋರಿಸಲಿ? ನಾನು ಆಂಜನೇಯ ಅಲ್ಲ ಎದೆ ಬಗೆದು ತೋರಿಸೋದಿಕ್ಕೆ ಎಂದು ಭಾವುಕನಾಗಿ ಹೇಳಿದ. ಆಗವಳು ಮತ್ತೂ ಮಹಾಮೌನಿಯಾದಳು. ಮತ್ತೆ ವೆಂಕಟರಾಜು, ರಾಗಿಣಿ, ನಿನ್ನ ಆ ವೇದನೆ, ಸಂಕಟ, ರೋಗಿಷ್ಟ ಗಂಡ, ಅವನ ಕಠೋರ ಮಾತು, ಇಂಥ ಪರಿಸ್ಥಿತಿಯಲ್ಲೂ ಯಾರಿಗೂ ಅಂಜದೆ ಬದುಕಿನೊಡನೆ ಹೋರಾಟ ಮಾಡ್ತಿರೋದು ಯಾತಕ್ಕಾಗಿ? ಇದೆಲ್ಲ ಯಾರಿಗಾಗಿ? ಈಗಲೂ ನೀನು ಹೂವನ್, ನಿನಗೆ ಬಾಳು ಕೊಡೋದಕ್ಕೆ ನಾನು ಸಿದ್ಧ. ಆಮೇಲೆ ನೋಡ್ತಾ ಇರು, ನಿನ್ನ ಸಿನಿಮಾ ತಾರೆ ಮಾಡ್ತೀನಿ. ರಾಗಿಣಿ, ನನ್ನ ಮಾತು ಕೇಳು. ರಾಗಿಣಿ,
ನಿರ್ಮಾಪಕರು ಎಲ್ಲೇ ಇದ್ದರೂ ನೀನಿದ್ದಲ್ಲಿಗೆ ಬಂದು ಕ್ಯೂನಲ್ಲಿ ನಿಲ್ಲುವಂತೆ ಮಾಡ್ತೀನಿ. ನೀನು ದೊಡ್ಡ ಮನಸ್ಸು ಮಾಡಬೇಕು ಅಷ್ಟೇ. ನರಕದಲ್ಲಿ ಬಾಳ್ತಾ ಇರೋ ಈ ಬಾಳಿಗೆ ತಿಲಾಂಜಲಿ ಕೊಡು. ಅಂಧಕಾರದಿಂದ ಹೊರಗೆ ಬಾ. ಜಗತ್ತು ವಿಶಾಲವಾಗಿದೆ. ಅಲ್ಲಿ ಸ್ವಚ್ಛಂದವಾಗಿ ಬಾನಲ್ಲಿ ಹಕ್ಕಿಗಳಂತೆ ಹಾರೋಣ. ನೀನೀಗ ಮೌನವನ್ನು ಮುರಿ. ವೆಂಕಟರಾಜು ಉದ್ವೇಗದಿಂದ ಹೇಳುತ್ತಿದ್ದಂತೆ ದಿಗ್ಗಂತ ಕತ್ತಲನ್ನು ಸರಿಸಿ ಲೈಟಿನ ಬೆಳಕು ಹರಿಯಿತು. ಎಲ್ಲ ಕಡೆ ಜಗಮಗಿಸುವ ಬೆಳಕು. ರಾಗಿಣಿ ಎದ್ದಳು. ವೆಂಕಟರಾಜು ಮಾತಿಗೆ ಏನೂ ಪ್ರತಿಕ್ರಿಯಿಸಲಿಲ್ಲ. ಮೆಟ್ಟಿಲುಗಳಿಂದ ದೊಡ್ಡ ಹೆಜ್ಜೆಗಳಲ್ಲಿ ಇಳಿಯುತ್ತಿದ್ದಳು. ಸಂಸಾ ಬಯಲು ರಂಗಮಂದಿರದೊಳಗಿನ ಗ್ರೀನ್ ರೂಮ್ಗೆ ಬಂದಳು. ಅಂದಿನ ನಾಟಕದ ಕಥಾನಾಯಕಿಯ ಮೇಕಪ್ಪು ಮತ್ತು ಪೋಷಾಕು ಧರಿಸಿಕೊಳ್ಳಲು ಮುಂದಾದಳು. ಕ್ಷಣಾರ್ಧದಲ್ಲೇ ಪಾವಟಿಗೆಯ ಮೇಲೆಲ್ಲ ರಂಗಾಸಕ್ತರು ಬಂದು ಕುಳಿತರು. ಇತ್ತ ಕಡೆ ರಂಗದ ಮೇಲೆ ಬೆಳಕು ಹರಿಯಿತು. ಸುತ್ತೆಲ್ಲ ಕತ್ತಲೋ ಕತ್ತಲು. ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ದುಶ್ಯಾಸನ ಅಬ್ಬರಿಸಿ ಬೊಬ್ಬಿರಿಸಿ ಸೆಳೆಯುವನು. ಆಗ ವಿಧಿಯಿಲ್ಲದೆ ದ್ರೌಪದಿ ಕೃಷ್ಣನ ಮೊರೆ ಹೋದಳು. ಕೃಷ್ಣ ಅವಳು ಪಡುತ್ತಿರುವ ಸಂಕಟವನ್ನು ನೋಡಿ ಅಕ್ಷಯ ಸೀರೆಯನ್ನು ಧಾರೆಯಾಗಿ ಕರುಣಿಸಿದ. ಅವಳ ಮಾನ ಉಳಿಯಿತು. ಸೀರೆಯನ್ನು ಸೆಳೆಯಲಾಗದೆ ದುಶ್ಯಾಸನ ಸೋತು ವಿಷಣ್ಣನಾದ. ದ್ರೌಪದಿಯ ಅಮೋಘ ಅಭಿನಯಕ್ಕೆ ಪ್ರೇಕ್ಷಕರಿಂದ ಕರತಾಡನ ಮೊಳಗಿತ್ತು. ಮುಂದಿನ ಅಂಕದಲ್ಲಿ ಭೀಮಾ ದುರ್ಯೋಧನರ ಕಾಳಗ. ದುರ್ಯೋಧನ ಬಲಶಾಲಿ, ಆದರವನು ಕೃಷ್ಣನ ಬಲೆಗೆ ಸಿಲುಕಿದ. ದುರ್ಯೋಧನನ ಪ್ರಾಣವಿರುವುದು ಅವನ ತೊಡೆಯಲ್ಲಿ. ತೊಡೆಗೆ ಬಲವಾಗಿ ಹೊಡೆ ಎಂದು ಭೀಮನಿಗೆ ಕೃಷ್ಣ ಹೇಳಿದ. ಅದರಂತೆ ತೊಡೆಗೆ ಹೊಡೆದ. ದುರ್ಯೋಧನ ನೆಲಕ್ಕುರುಳಿದ. ಅವರ ಕಾದಾಟದ ಅಭಿನಯ ಕಣ್ಣಿಗೆ ಕಟ್ಟಿದಂತಿತ್ತು. ಜಯಕಾರ ಮೊಳಗಿತ್ತು. ನಾಟಕ ಮುಗಿಯುವಷ್ಟರಲ್ಲಿ ರಾತ್ರಿ 10 ಗಂಟೆಯಾಗಿತ್ತು. ರಾಗಿಣಿಗೆ ಬೆಳಗ್ಗೆಯಿಂದ ಬಿಡುವಿಲ್ಲದ ಕೆಲಸ. ಒತ್ತಡದಿಂದ ಸುಸ್ತಾಗಿದ್ದಳು. ಪೋಷಾಕು ಬಿಚ್ಚಿಟ್ಟು ಮೇಕಪ್ನಲ್ಲೇ ಮನೆಗೆ ಹೋಗಲು ಹೊರಟು ನಿಂತಳು. ಆಟೋದಲ್ಲೇ ವೆಂಕಟರಾಜು ಅವಳನ್ನು ಮನೆಗೆ ಬಿಟ್ಟಿದ್ದ. ರಾಗಿಣಿ ಮಹಡಿಯನ್ನು ಹತ್ತಿ ಬೀಗ ತೆಗೆದು ಬಾಗಿಲನ್ನು ನೂಕಿದಳು. ಗಬ್ಬೆಂದು ಗಬ್ಬು ವಾಸನೆ ಮುಖಕ್ಕೆ ರಾಚುತ್ತಿತ್ತು. ಮೂಗು ಮುಚ್ಚಿಕೊಂಡಳು. ಶಿವಸ್ವಾಮಿ ಮಂಚದ ಮೇಲಿಂದ ಕೆಳಕ್ಕೆ ಬಿದ್ದಿದ್ದ. ಮಲಮೂತ್ರ ಮಾಡಿಕೊಂಡಿದ್ದ. ಇಷ್ಟೊತ್ತು ಯಾರ ಜೊತೆ? ಅವನ ಸ್ಥಿತಿಗಿಂತಲೂ ಮಾತುಗಳೇ ಹೆಚ್ಚು ಅಸಹ್ಯ ಎನಿಸಿದವು. ಕುಹಕದ ಮಾತುಗಳು ಕಿವಿಯೊಳಗೆ ಬೋರ್ಗರಿಯುತ್ತಿದ್ದರೂ ಮೌನಿಯಾಗಿ ವ್ಯಾನಿಟಿ ಬ್ಯಾಗನ್ನು ಮಂಚದ ಮೇಲಿಟ್ಟಳು. ಅವನ ಹೊಲಸು ಕೈ ಹೊಲಸು ಮಾತು ಕೇಳಿಸಿಕೊಳ್ಳುತ್ತಾ ನಿಧಾನವಾಗಿ ಬಚ್ಚಲ ಮನೆಗೆ ಕರೆತಂದಳು. ನಿರ್ಭಾವುಕತೆಯಿಂದ ಅವನ ಬಟ್ಟೆ ಕಳಚಿ ತೊಳೆಯತೊಡಗಿದಳು. ಶುಚಿಯಾದ ಅವನಿಗೆ ಬಟ್ಟೆ ತೊಡಿಸಿ ಮಂಚದ ಮೇಲೆ ಕೂರಿಸಿದಳು. ನೆಲದ ಮೇಲಿದ್ದ ಗಲೀಜನ್ನು ಬಾಚಿಹಾಕಿ ನೀರಿನಿಂದ ತೊಳೆದಳು. ಮುಖಕ್ಕೆ ಕೈಗೆ ಹಚ್ಚಿದ್ದ ಬಣ್ಣ ಹಾಗೆಯೇ ಇತ್ತು. ಬಣ್ಣ ತೆಗೆದು ಬಚ್ಚಲಿಗಿಳಿದಳು. ನೀರು ತುಂಬಿದ ಬಿಂದಿಗೆಯನ್ನು ಎತ್ತಿ ತಲೆಯ ಮೇಲೆ ಸುರಿವಿಕೊಂಡಳು. ಮೈ ಮನಸ್ಸು ತಣ್ಣಗಾಗುವ ತನಕ ಅದೆಷ್ಟು ಸಾರಿ ನೀರು ಸುರಿದುಕೊಂಡಳೋ. ಅಡುಗೆ ಮನೆಗೆ ಬಂದು ತಟ್ಟೆಯಲ್ಲಿ ಅನ್ನ ಸಾರು ಕಲಿಸಿ ಅವನ ಮುಂದಿಟ್ಟಳು. ಅವನಿಗೆ ಹಸಿವಿತ್ತು. ಹಸಿವು ಯಾರನ್ನೂ ಕೇಳುವುದಿಲ್ಲ, ಕಾಯುವುದಿಲ್ಲ. ಹಸಿವಿನ ಮುಂದೆ ಎಲ್ಲವೂ ಗೌಣ. ಶಿವಸ್ವಾಮಿ ಗಬಗಬಾ ಅಂತ ಒಂದೇ ಉಸಿರಿಗೆ ತಿಂದ. ಇವತ್ತು ತರಲಿಲ್ವಾ ಅಂತ ಬಾಯ್ಬಿಟ್ಟ. ರಾಗಿಣಿಗೆ ಸಿಟ್ಟು ಬಂತು. ಬ್ಯಾಗಿನಿಂದ ಕ್ಯಾಡ್ಬರೀಸ್ ತೆಗೆದು ಅವನ ಮುಂದೆ ಹಾಕಿದಳು. ನೀನೆಷ್ಟೊಳ್ಳೆಯವಳು ಗೊತ್ತಾ ಎಂದು ಜೊಲ್ಲು ಸುರಿಸುತ್ತಾ ಚಾಕೊಲೇಟ್ ತೆಗೆದುಕೊಂಡ. ಅಷ್ಟೇ ಆನಂದದಿಂದ ಬಾಯಿಗೆ ತುರುಕಿಕೊಂಡ. ಸ್ವಲ್ಪ ಹೊತ್ತಿನಲ್ಲೇ ದಿಂಬಿಗೆ ತಲೆ ಕೊಟ್ಟ. ಸುಣ್ಣದ ಕಲ್ಲುಗಳನ್ನು ಉಡಿಯಲ್ಲಿ ಕಟ್ಟಿಕೊಂಡು ನೀರಿನಲ್ಲಿ ಮುಳುಗಿದ ಪರಿಸ್ಥಿತಿ ತನ್ನದಾದಂತೆ ರಾಗಿಣಿಗೆ ಭಾಸವಾಯಿತು. ಅವಳಿಗೆ ವೆಂಕಟರಾಜು ನೆನಪಾದ. ಅವನ ಮಾತುಗಳು ನೆನಪಾದವು. ಕಿಟಕಿಯ ಹೊರಗೆ ಬಿದಿಗೆಯ ಚಂದ್ರ, ಒಳಗೆ ಕೊರಡಿನಂತಹ ಶಿವಸ್ವಾಮಿ. ರಾಗಿಣಿ ಚಂದ್ರನನ್ನು ಬೆಳದಿಂಗಳನ್ನು ನೋಡತೊಡಗಿದಳು. ಸ್ನೇಹಿತರೆ, ನೀವು ಎಂದೂ ಕೇಳಿರದ ಕಥೆಯನ್ನು ಕೇಳಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.